ನಿನ್ನೆ 5 ಗಂಟೆಗೆ ಬಂದು ಡ್ರೆಸ್ ಪರ್ಲೈನಿಗೆಲ್ಲ ಹಾಕಿ ಹೋಗಿದ್ವಿ. ಇವತ್ತು 6 ಗಂಟೆಗೆ ಬಂದು ಸೀಟ್ ಹಾಕಕತ್ತೀವಿ. ನಾವಪ್ಪ ಸ್ಕ್ರೂ ಹೊಡಿಯೋಕ್ಕೆಲ್ಲ ಮಾರ್ಕ್ ಮಾಡಕತ್ತೀವಿ. ಇದ್ರ ಹಿಂದ್ಗಡೆ ಇರೋ ಮನೆಯದು ನಾವು ಅಪ್ಪನೇ ಸೀಟ್ ರಿಪೇರಿ ಮಾಡಿದ್ದೆ. ನಾನು ಅವಾಗ ಕೆಲಸ ಮಾಡ್ತಾ ಇದ್ದಿದ್ದಿಲ್ಲ, ನಾ ಕಂಪ್ನಿಗೆ ಹೋಗಿದ್ದೆ. ನಿನ್ನೆನೂ ಕೂಡ ಹೊಲ್ದಾರ ಇವತ್ತು ಇದೇ ಮನ್ಯಾಗ ಮಕ್ಕೊಂಡಿದ್ರು. ಕರೆಂಟ್ ಮುಂಜಾನೆ ಇದ್ದು ಅಂದ್ರೆ ಫೋನ್ ಹಚ್ತಾನೆ ಬರುವಂತ್ರಿ ಅಂತಂದು ಹೇಳಿದ್ರು. ಯಾಕಂದ್ರೆ ಈ ಮಳೆಗಾಲದಾಗ ಲೈನ್ಗೆ ಹರಿಯೋದು ಟಚ್ ಆಗಿ ಲೈನ್ ಟ್ರಿಪ್ ಹಾಕಿರ್ತೈತಿ. ಅದಕ್ಕೆ ಕರೆಂಟ್ ಹೋಗೋದು ಬರೋದು ಮಾಡ್ತಾವೆ. ಓಕೆ ಫ್ರೆಂಡ್ಸ್, ಬಾಯ್.